ಹಾಯ್ ಹಲೋ ನಮಸ್ತೆ ಕರ್ನಾಟಕ. ನಾನು ನಿಮ್ಮ ಸಾಗರ್ PK ಆ್ಯಂಡ್ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇಲ್ಲಿದು ಟ್ರ್ಯಾಕ್ಟ್ರೇ ಒಂಥರ ಸ್ಟೈಲ್ ನೋಡು. ನಮ್ದು ಟ್ರ್ಯಾಕ್ಟರ್ ಬಾಡಿ ಔಟ್ಸೈಡ್ ಬಂದು ಹೈಟ್ ಬರುತ್ತೆ. ಟ್ರ್ಯಾಕ್ಟರ್ ಇಂಜಿನ್ ಒಂದೇ, ಬಟ್ ಔಟ್ಸೈಡ್ ಬಾಡಿ ಮಾತ್ರ ಡಿಫ್ರೆನ್ಸ್ ಇದೆ. ಸ್ವಲ್ಪ ಇನ್ನೂ ಲೆಂತ್ ಇದೆ ಇಲ್ಲಿದು. ನಮ್ಮ ಕಡೆ ಸ್ವಲ್ಪ ಶಾರ್ಟ್ ಬರುತ್ತೆ. ರೋಡ್ ಮಾತ್ರ ಫುಲ್ಲು ಪ್ಲೈನಾಗಿ ಕಾಣ್ತಿದೆ ಅನ್ಕೊಳ್ಳಿ. ಹೊಸ ರೋಡಲ್ಲ ಒಂಥರ ಹುಮ್ಮಸ್ಸು ಹೊಸ ರೋಡಲ್ಲಿ ಗಾಡಿ ಹೊಡೆಯೋಕ್ಕೆ. ನಮ್ಮ ಮೈಸೂರು ಟು ಬ್ಯಾಂಗ್ಳೂರ್ ರೋಡ್ ಸ್ವಲ್ಪ ಸ್ಟಾರ್ಟ್ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಸ್ಟಾರ್ಟ್ ಆದರೆ ಒಂದು ದಿನ ಹೋಗಿ ರೈಡ್ ಮಾಡ್ಕೊಂಬರ್ತೀನಿ, ನೋಡೋಣ ಹೆಂಗಿರುತ್ತೆ ಅಂತ. ಎಕ್ಸ್ಪೀರಿಯನ್ಸ್ ಎಷ್ಟು ಟೈಮಲ್ಲಿ ಹೊಳ್ಬೋದು ಏನು ಕತೆ. ಆಲ್ರೆಡಿ ಇನ್ನೊಂದು ಟೋಲ್ ಬಂತು, ಇವತ್ತಿನ ಎರಡನೇ ಟೋಲ್. ನೋಡಿ ಎಲ್ಲ ಹೆವಿ ವೆಹಿಕಲ್ಸ್ಗಳೆಲ್ಲ ಹೆಂಗೆ ನಿಲ್ಸ್ಕೊಂಡು ನಿಂತಿದ್ದಾರೆ. ಮೆಂಟ್ಲುಗಳು ಹೋಗ್ಬೇಕು ತಾನೆ. ಟೋಲ್ ರಶ್ ಅಲ್ಲ, ಟೋಲ್ ರಶ್ ಹಾಕಿದ ಮುಂಚೆ ಹೋಗ್ಬೇಕು ತಾನೆ. ಟೋಲ್ ಕಟ್ಟಬೇಕಾಯ್ತಲ್ಲ, ಹೋಗೋಣ ಬೇಡವಾ ಅಂತ ನಿಂತ್ಕೊಂಡು ಯೋಚನೆ ಮಾಡ್ತಾರಲ್ಲ. ಫಾಸ್ಟೆಸ್ಟು ಎಕ್ಸ್ಪ್ರೆಸ್ ಹೈವೇ ಫಾಸ್ಟ್ಯಾಗು ಅಂತ ಏನೋ ಬೋರ್ಡ್ ಹಾಕೊಂಡವ್ರೆ. ಆದ್ರೆ ಜನಗಳು ಮಾತ್ರ ಹೋಯ್ತಾ ಇಲ್ಲಲ್ಲ. ನೋಡಲಿ ಎಲ್ಲ ಹೆಂಗೆ ನಿಂತಾರ. ಇಲ್ಲೇನೋ ಕಟ್ತಾವ್ರಲ್ಲ, ಫ್ಲೈಓವರ. ಏನಕ್ಲ ಇಲ್ಲಿ ಫ್ಲೈಓವರ್ ಅವಶ್ಯಕತೆನೇ ಇರಲಿಲ್ವಲ್ಲ. ಈ ರೋಡ್ನ ಜಾಯಿನ್ ಮಾಡಿರೋ ಆಗ್ತಿರ್ಲಿಲ್ವಾ. ಇಲ್ಲಿಂದ ಯಾವುದೋ ಒಂದು NH ಕನೆಕ್ಟ್ ಆಯಿತು ಅಂತ ಅನಿಸುತ್ತೆ. ರೋಡ್ ನೋಡೋಕ್ಕಂತೂ ಚೆನ್ನಾಗೈತೆ. ನೋಡೋಣ ಇಷ್ಟು ಪಾಸ್ ಆದ್ಮೇಲೆ ತಿರ್ಗಾ ಎಲ್ಲಿಂದ ಎಲ್ಲಿ ಕನೆಕ್ಟ್ ಆಗುತ್ತೆ ರೋಡು ಅಂತ. ಇವನು ಯಾರಿಗೂ ಇವನು ರೋಡ್ ಮಧ್ಯೆ ಗಾಡಿ ಹಂಗೆ ನಿಲ್ಲಿಸ್ಕೊಂಡು ನಿಂತವನೆ ಮೆಂಟ್ಲು ನನ್ನ ಮಗ. ಯುಕೋ ಇಂಡಿಯಾ ಈ ಥರ ಆರಿಸಿದ್ರೇನೆಲ್ಲ ಅವನ ಅಜ್ಜಿ ಕ್ಯಾರಿಯರ್ ಬೆಂಡಾಗೋದು. ಬಟ್ ಏನು ಮಾಡೋದು, ಒಂದು ಸ್ಪೀಡಲ್ಲಿ ಇರ್ತೀನ, ಆರ್ಸೋಕ್ಕಾಗಲಿಲ್ಲ, ಸಡನ್ನಾಗಿ ಬ್ರೇಕ್ ಹೊಡಿಬೇಕು. ತಿರ್ಗಾ ಅವಾಗ ಸ್ಕಿಡ್ ಗಿಡಾಗಿ ಬೀಳ್ತು ಅಂದರೆ ಅದು ಡೇಂಜರ್. ಗುರು ರೋಡ್ ಐಟ್ ಅಗಲ ಮಾಡೋರು ಅಂತ ಸ್ವಲ್ಪ ಕ್ಲೀನಾಗಿ ಮಾಡೋಕ್ಕೆ ಏನಪ್ಪ ಆಗಿತ್ತು. ರೋಡ್ ಮಾತ್ರ ಫುಲ್ಲು ವರ್ಸ್ಟ್ ಕಂಡೀಷನಲ್ಲಿ ಐತೆ. ಹೈವೇ ತನಕ ಸೂಪರ್ ಆಗಿತ್ತು ರೋಡು, ಫೈನು. ಬಟ್ ಇಲ್ಲಿಂದ ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಏಯ್ ಯಬ್ಬಾ, ಎಷ್ಟು ಧೂಳು ಎಬ್ಬಿಸ್ತಾರಲ್ಲ. ಅವನಜ್ಜಿ ರೋಡೇ ಕಾಣ್ತಾ ಇಲ್ಲ ಅವರು. ಇವ್ರದ್ದೇನು ಪೊಲೀಸವ್ರದ್ದು ಕ್ವಾಟ್ಲೆ. ಅಣ್ಣ ಗ್ರೇಟ್ ಎಸ್ಕೇಪು. ಇವ್ರು ಸೌಂಡ್ ಮಾಡಿ ನನಗೆ ಗಾಬರಿ ಬಿಡಿಸ್ತಾರಲ್ಲ. ಇಂತೂ ಒಂದು ಚೆನ್ನಾಗಿ ರೋಡಿಗೆ ಬಂದ. ಸೊ ರೋಡಿಗೆ ಬಂದ ತಕ್ಷಣ ಒಂದು ಒಂಟೆ ಸಿಕ್ಕಿತು. ಬನ್ನಿ ನೋಡೋಣ ಮುಂದೆ. ಅಲ್ಲಿಂದ ಅಂತೂ ಫುಲ್ಲು ಅಡಾಡ ಹೋಗಿತ್ತು. ರೋಡ್ ಮಾತ್ರ ಫುಲ್ಲು ವರ್ಸ್ಟ್ ಕಂಡೀಷನ್ನು, ನೀವೇ ನೋಡಿರ್ತೀರ ವಿಡಿಯೋದಲ್ಲಿ. ಸೊ ಇಲ್ಲಿಂದ ನೋಡೋಣ. ರೋಡ್ ಸ್ವಲ್ಪ ಚೆನ್ನಾಗಿತ್ತು ಅಂದರೆ ಅಗ್ರಿ. ಇಲ್ಲಿವರೆಗೂ ಬಂದು, ಸೊ ಬಂದಾಗಲೆಲ್ಲ NH ಬಂದಲ್ವ. ಸೊ ರೋಡ್ ಮಾತ್ರ ಫೈನ್ ಇತ್ತು. ಜಸ್ಟ್ ಒಂದು 10 ಕಿಲೋಮೀಟರ್ಸಿಂದ ಶುರು ಆಗಿದೆ ಈ ಕತೆ. ಯಾವುದೋ ಒಂದು ರೋಡು ಚೆನ್ನಾಗಿರೋ ರೋಡಿಗೆ ಜಾಯಿನ್ ಆದೆ ಅಂತ ಖುಷಿಲಿದ್ರೆ, ಇಲ್ಲ ಆಲ್ರೆಡಿ ತಿರ್ಗಾ ವರ್ಸ್ಟ್ ಕಂಡೀಷನ್. ಇಲ್ಲ ಮಾಡ್ತಾ ಇದ್ದಾರೆ ಇವಾಗ ನೋಡಿ. ಇಲ್ಲಿ ಬೈಪಾಸ್ ತೆಗಿತಾ ಇದ್ದಾರೆ ಆ ರೋಡ್ಗೆ. ಬಟ್ ನಾವು ಸ್ವಲ್ಪ ಬೇಗನೆ ಬಂದಿದ್ದೀವಿ, ಇನ್ನೂ ರೋಡ್ ರೆಡಿ ಆಗಿಲ್ಲ ಅಲ್ವಾ. ಒಂದು 6 months ಅನ್ಕೋತೀನಿ. 6 months to 1 year ಕಂಪ್ಲೀಟ್ ಆಗೋಗುತ್ತೆ. ಇನ್ನೂ 139 ಕಿಲೋಮೀಟರ್ಸ್ ಇದೆ ಡೆಸ್ಟಿನೇಷನ್ಗೆ. ಈ ವೆಹಿಕಲ್ ನೋಡು ಹೆಂಗೈತೆ. ಒಳ್ಳೆ ಟ್ರ್ಯಾಕ್ಟರ್ ರಿವರ್ಸ್ ಗೇರಲ್ಲಿ ಬರ್ತಾರ ಥರ ಇದೆ. ಏನ್ರದ್ದು ಇದು? ಭತ್ತ ಕಟ್ ಮಾಡುತ್ತಾ ಗದ್ದೆ ಹತ್ರ ಹೋಗಿ? ಓಕೆ. ಓ ನೋ ಮ್ಯಾನ್. ಯಬ್ಬಾ, ಚೆಕ್ ಪೋಸ್ಟ್ ಇದೆ ಇಲ್ಲಿ.
ನೋಡೋಣ, ಪೊಲೀಸರು ಹಿಡಿತಾ ಇಲ್ಲ, ಅದು ಬೇರೆ ಹೆವಿ ವೆಹಿಕಲ್ಸ್ಗಳನ್ನ ಹಿಡಿತಾ ಇದ್ದಾರೆ ಅಷ್ಟೇ. 2 ವೀಲರ್ಸ್ಗಳಿಗೆ ಕೈ ಹಾಕ್ತಾ ಇಲ್ಲ. ಇವ್ರು ಯಾರು ಗುರು, ಇವರು 50 ಕಿಲೋಮೀಟ್ರಿಂದ ಅನ್ನೋದು ರೋಡ್ ಹಿಂಗೆ ಐತೆ. ಅದಲ್ಲದೆ ಅದ್ರಗಳ ಮಧ್ಯೆ ಲಾರಿಗಳದ್ದು ಬೇರೆ ಅವಳಿ. ರೋಡ್ ಮಾತ್ರ ಫುಲ್ಲು ಅಷ್ಟು, ನನಗಂತೂ ಕೈ ಬೆನ್ನು ಎಲ್ಲ ಪೇನ್ ಶುರು ಆಯಿತು ಈ ರೋಡಲ್ಲಿ ಬಂದು. ಗೋಗಾಲಂಡಿ ನಂಬ್ಕೊಂಡು ಬಂದಿದ್ದಕ್ಕೆ ಯಾವುದೋ ತುಕಾಲಿ ರೋಡ್ನೇ ತೋರಿಸಿದ್ಲು. ಬಟ್ ಇಲ್ಲಿಂದ ಚೆನ್ನಾಗಿರೋ ಥರ ಕಾಣ್ತಾ ಐತೆ, ಚೆನ್ನಾಗಿದ್ರೆ ಒಳ್ಳೇದು. ನಾನೇನು 7 ಕಿಲೋಮೀಟ್ರ್ ಅಷ್ಟೇ, ಅದಾದಮೇಲೆ ತಿರ್ಗಾ ಡಿವಿಷನ್ ತೊಗೋತೀನಿ, ಅಲ್ಲಿಂದ ಚೆನ್ನಾಗಿರುತ್ತೆ. ಸೊ ನೋಡೋಣ ಬನ್ನಿ. ಸೊ ಇನ್ನೇನು ಇವಾಗ ತಾನೇ ಒಂದು ಜಸ್ಟ್ ಟೀ ಬ್ರೇಕ್ ಕಂಪ್ಲೀಟ್ ಆಯಿತು. ಸೊ ನಾವು 20 ಕಿಲೋಮೀಟರ್ಸ್ ಇದೆ ಅಷ್ಟೇ ನಮ್ಮ ಡೆಸ್ಟಿನೇಷನ್ಗೆ. ಸೊ ಅದೇನು ಆರಾಮಾಗಿ ತೊಂದರೆ ಏನಿಲ್ಲ, ರೀಚ್ ಆಗ್ಬೋದು. ಸೇಮ್ ಅಲ್ಲಿವರೆಗೂ ಇದೇ ಥರ ರೋಡ್ ಇರುತ್ತೆ. ಇನ್ನೂ ಖುಷಿನೇ ಈ ಥರ ರೋಡ್ ಇತ್ತು ಅಂದರೆ. ಸೊ ಹರಿಯಾಣ, ಐ ಥಿಂಕ್ ನಾಳೆನೂ ಹರಿಯಾಣದಲ್ಲೇ ಸ್ಟೇ ಅನ್ಕೋತೀನಿ. ಅದು ಬಿಟ್ಟರೆ ನಾಡಿದ್ದು ಶ್ರೀನಗರ್ ಅನ್ಕೋತೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಒನ್ಸ್ ಬೇಗ ಶ್ರೀನಗರ್ ರೀಚ್ ಆಯಿತು ಅಂದರೆ ಅಲ್ಲೋಗಿ ಒಂದು ಕೋವಿಡ್ ಟೆಸ್ಟ್ ತೊಗೊಂಡು ತಿರ್ಗಾ ಮೇಲೆ ಸ್ವಲ್ಪ ಗಾಡಿ ಸರ್ವಿಸ್ ಮಾಡಿಸ್ಬೇಕು. ಸೊ ಸರ್ವಿಸ್ನೆಲ್ಲ ಕಂಪ್ಲೀಟ್ ಮಾಡಿಸ್ಕೊಂಡು ಹೊರಡೋಕ್ಕೆ ಕರೆಕ್ಟಾಗಿರುತ್ತೆ. ಸೊ ನೋಡೋಣ ಯಾವತ್ತು ರೀಚ್ ಆಗ್ತೀವಿ, ಏನು ಕತೆ ಅಂತ. ನಾಳೆ ಒಟ್ಟಿನಲ್ಲಿ ಇಲ್ಲೇ ಅಷ್ಟೇ, ನಾಡಿದ್ದು ಬಂದು ಶ್ರೀನಗರ್ ರೀಚ್ ಆಗ್ತೀವಿ ನಮ್ಮ ಪ್ಲ್ಯಾನ್ ಪ್ರಕಾರ. ಐ ಥಿಂಕ್ ಒಂದಿನ ಡಿಲೇ ಆಗ್ಬೋದು, ನೋಡೋಣ. ಆನ್ ಟೈಮ್ ರೀಚ್ ಆಯಿತು ಅಂದರೆ ನಮಗೂ ಕೂಡ ಒಳ್ಳೆಯದು. ಯಾಕೆಂದರೆ ಅಲ್ಲಿ ವೆದರ್ ಹೇಗಿದೆ, ಏನು ಕತೆ ಅಂತ ಏನೂ ಗೊತ್ತಿಲ್ಲ ನಮಗೂ. ಬ್ಲೈಂಡಾಗಿ ಬಂದ್ಬಿಟ್ಟಿದ್ದೀವಿ. ತಿರ್ಗಾ ಇನ್ನೊಂಟು ಅಲ್ಲ, ವಾಟ್ ಇವತ್ತಿನ 3ನೇ ಟೋಲ್. ಯಾವ್ದಲ್ಲ ಇದು? ಟೆಂಪಲ್ಲು ಚೆನ್ನಾಗಿದೆ. ಟೆಂಪಲ್ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಯಾರು ಇಲ್ವಲ್ಲ ಟೋಲಲ್ಲಿ. ಟೋಲ್ ಐತೆ ಬಟ್ ಟೋಲಲ್ಲಿ ಯಾರೂ ಇಲ್ಲ. ಯಾವ ಪಾತಲ್ಲೂ ಅಷ್ಟೇ, 4 ವೀಲರ್ಸ್ಗಳಿಗೂ ಯಾವುದೂ ಇಲ್ಲ, 2 ವೀಲರ್ಸ್ಗಳಿಗೂ ಯಾರೂ ಇಲ್ಲ. ಇಲ್ಲೋಡು ಮಳ್ಳ ಹೆಂಗ್ ಗುಡ್ಡೆ ಹಾಕೋರೆ. ನಮ್ಮ ಕಡೆ ನಂಗೆ ಗುಡ್ಡೆ ಹಾಕಿದ್ರೆ ನೈಟೇ ಗೋರ್ಕೊಂಡು ಹೋಗ್ತಿದ್ರು. ಹೋಗ್ತಾರಂಗ ಅವನೇ. ಹಾಂ ಹ್ಞೂ ನಾವು ಅವನು ಬಂದು ಬೇಕಾದ್ನಲ್ಲ. ಬಿಡು, ಅಲ್ಲಿಂದನೇ ಹೋದ್ರಾತು. ಅವನು ನಮಗೆ ಹೇಳಿದ್ದು ಅನ್ಕೋತೀನಿ. ಸೊ ಇಲ್ಲಿ ರೈಟ್. ಯಾವುದೋ ಗೂಗಲ್ ಆಂಟಿ ಗದ್ದೆ ಪದ್ದೆ ಮೇಲೆಲ್ಲ ರೋಡ್ ತೋರಿಸೈತಲ್ಲ ಗುರು. ಫುಲ್ಲು ಮೈನ್ ರೋಡ್ಗೆ ಹೋಗಿ ಬಂದ್ಬಿಡ್ತೀನಿ ಬಾ ಇದ್ರ ಸ್ಪಾಟ್. ಮುಂದಿನ ಜಾಂಬೀರಂಗ್ ಐತೆ. ಯಾವ್ದು ಗುರು ಇದು ಗೂಗಲ್ ಆಂಟಿ, ಹಿಂಗೆಲ್ಲ ಕೂರ್ಸುತ್ತೈತೆ. ಎಲ್ಲ ಒಳ್ಳೆ ನಮ್ಮನ್ನ ಏಲಿಯನ್ ಥರ ನೋಡ್ತಾ ಇರ್ತಾರೆ, ನೋಡ್ಬೇಕಾದ್ರೆ ಸುತ್ತಮುತ್ತ ತಿರುಗಿ. ಯಾವಿವು ಮುದೇವುಗಳು ಹಿಂಗೆ ಬರ್ತಾವಲ್ಲ ಈ ಗಲ್ಲೀಲಿ ಅಂತ. ಅವ್ರಿಗೇನು ಗೊತ್ತು ನಮ್ಮ ಗೂಗಲ್ ಆಂಟಿ ಸವಾಸ ಬರೀ ಗಲ್ಲಿನೇ ಸುತ್ತಿಸ್ತಾಳೆ ಅಂತ. ಈ ಥರ ಗಲ್ಲಿಯಿಂದ ಹೋಗ್ಬೇಕಾದ್ರೆ ಮೇನ್ ರೋಡ್ ಕಂಡುಬಿಟ್ರೆ ಏನೋ ಒಂಥರ ಖುಷಿಲ್ಲ. ಓ
ಯಾವುದೋ ಟೆಂಪಲ್ ನೋಡಿ ಮನೆ ಮುಂದೆ. ಇವನು ಯಾರಲ್ಲೇ ಅವ್ನು ಮೆಂಟ್ಲು ನನ್ನ ಮಗ. ನೋಡು ಹೆಂಗೆ ಕಟ್ಸಿದಾರ, ಚೆನ್ನಾಗಿದೆ. ಆದ್ರೂ ಮನೆ ಇದು ಟೆಂಪಲ್ ಎಂಟ್ರಿ. ಒಳಗಡೆ ಫುಲ್ ಗ್ರ್ಯಾಂಡ್ ಆಗಿದೆಯಲ್ಲ. ಸೊ ಓಕೆ ಗಾಯ್ಸ್, ಫೈನಲಿ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ಇನ್ನೊಂದು ಅರ್ಧ ಕಿಲೋಮೀಟ್ರ್ ಇದೆ ಅಷ್ಟೇ, ರೀಚ್ ಆಗೋಗ್ತೀವಿ, ಅದೇನು ತೊಂದರೆ ಇಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಥಮ್ಸ್ ಅಪ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಥಮ್ಸ್ ಡೌನ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕೆಳಗಡೆ ಇರೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವೇನಾದ್ರು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಬೇಕು ಅಂತ ಇದ್ದರೆ ಕೆಳಗಡೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸೊ ದಟ್ ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋನು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬರುತ್ತೆ. ಮೀಟ್ ಯು ಇನ್ ದ ನೆಕ್ಸ್ಟ್ ವಿಡಿಯೋ ಗಾಯ್ಸ್. ದಿಸ್ ಇಸ್ ಸಾಗರ್ PK ಸೈನಿಂಗ್ ಆಫ್. ಬಾಯ್.